ನಮಸ್ಕಾರ ಸ್ನೇಹಿತರೆ, ಭಾನುವಾರದ ಕಾಮಿಕ್ ನ್ಯೂಸ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಮಾರ್ವೆಲ್ ಮತ್ತು ಡಿ ಸಿಯ ಇಂಟ್ರೆಸ್ಟಿಂಗ್ ನ್ಯೂಸ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ ಮಾರ್ವೆಲ್ ಕಡೆಯಿಂದ ಬಂದಿರೋ ನ್ಯೂಸ್ಗಳು ಯಾವುದೆಲ್ಲ ಅಂತ ಹೇಳ್ಬಿಟ್ಟು ನೋಡ್ಬಿಡೋಣ. ಡೆಡ್ಪೂಲ್ 3 ಸಿನಿಮಾದ ಶೂಟಿಂಗು ಆಲ್ರೆಡಿ ಮುಗಿದಿದ್ದು, ಈಗ ಶೂಟಿಂಗ್ ಮಾಡ್ತಿದ್ದಂಥ ಟೈಮ್ನಲ್ಲಿ ತೆಗೆದಿರುವಂಥ ಒಂದು ವಿಡಿಯೋ ಫೂಟೇಜು ಲೀಕ್ ಆಗಿ ಹೋಗ್ಬಿಟ್ಟಿದೆ. ಅದು ವೋಲ್ವರಿನ್ ಮತ್ತು ಡೆಡ್ಪೂಲು ಇಬ್ಬರಿಗೂ ಫೈಟ್ ನಡೀತಾ ಇರೋವಂಥ ಸೀನು. ಇದರಲ್ಲಿ ವೋಲ್ವರಿನ್ನ ಕ್ಲಾಸಿಕ್ ಸೂಟು ಕಾಣಿಸ್ತಾ ಇದೆ. ಆಲ್ರೆಡಿ ಈ ಸೂಟನ್ನು ಕಳೆದ ಸಿನಿಮಾಕಾನ್ ಈವೆಂಟ್ನಲ್ಲಿ ಶೋ ಮಾಡಿದ್ರು. ಸೇಮ್ ಅದೇ ರೀತಿ ಯೆಲ್ಲೋ ಕಲರ್ನಲ್ಲಿ ಇರೋ ಕಾಮಿಕ್ ಆಕ್ಯುರೇಟ್ ಆಗಿರೋ ಸೂಟ್ ಥರನೇ ಇದೆ. ಇನ್ನು ನೆಕ್ಸ್ಟ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಅಕ್ರಾಸ್ ದಿ ಸ್ಪೈಡರ್ವರ್ಸ್ನ ಸಿನಿಮಾ ಸೆಪ್ಟೆಂಬರ್ 5ನೇ ತಾರೀಕು ಬ್ಲೂರೇನಲ್ಲಿ ರಿಲೀಸ್ ಆಗ್ತಾ ಇದೆ. ಯಾರ್ಯಾರೆಲ್ಲ ಬ್ಲೂರೇ ಕಾಪಿಯನ್ನು ಪರ್ಚೇಸ್ ಮಾಡಬೇಕಂತ ಇದ್ದೀರಾ ಅವಾಗ ಪರ್ಚೇಸ್ ಮಾಡ್ಬೋದು. ಇನ್ನು ಮುಂದಿನ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಮಿಸ್ ಮಾರ್ವೆಲ್ ಸೀರೀಸನ್ನು ABC ಚಾನಲ್ನವರು ಟೆಲಿಕಾಸ್ಟ್ ಮಾಡೋದಕ್ಕೆ ಹೊರಟಿದ್ದಾರೆ. ಅದು ಮುಂದಿನ ತಿಂಗಳು 5ನೇ ತಾರೀಕು 3 ಎಪಿಸೋಡ್ಗಳು ಟೆಲಿಕಾಸ್ಟ್ ಆಗ್ತವೆ, ಮತ್ತು 12ನೇ ತಾರೀಕು 3 ಎಪಿಸೋಡ್ಗಳು ಟೆಲಿಕಾಸ್ಟ್ ಆಗ್ತವೆ. ಅಂದರೆ ಅವೆರಡು ಕೂಡ ಶನಿವಾರನೇ ಟೆಲಿಕಾಸ್ಟ್ ಆಗುವಂಥದ್ದು. ರಾತ್ರಿ 9 ಗಂಟೆ ಅಷ್ಟೊತ್ತಿಗೆ ಕಂಟಿನ್ಯೂಸ್ ಆಗಿ 3 ಎಪಿಸೋಡ್ಗಳನ್ನು ನೋಡ್ಬೋದು. ಇನ್ನು ನೆಕ್ಸ್ಟ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಇದೇ ತಿಂಗಳು 20ನೇ ತಾರೀಕಿಂದ 23ನೇ ತಾರೀಕುವರೆಗೆ ನಡೀತಾ ಇರುವಂಥ ಸ್ಯಾಂಡಿಯಾಗೋ ಕಾಮಿಕಾನ್ನಲ್ಲಿ ಮಾರ್ವೆಲ್ನವರು ಅವರ ಹೊಸ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಮತ್ತು ಕೆಲವು ಕ್ಯಾನ್ಸಲ್ ಮಾಡೋದಕ್ಕಂತ ಹೊರಟಿರುವಂಥ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ. ಅಲ್ಲಿ ಏನೇನೆಲ್ಲ ಅನೌನ್ಸ್ಮೆಂಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಪ್ರೆಡಿಕ್ಷನ್ ವಿಡಿಯೋನು ಕೂಡ ನೆಕ್ಸ್ಟ್ ಮಾಡ್ತೀನಿ, ಅದಕ್ಕೋಸ್ಕರ ವೆಯ್ಟ್ ಮಾಡಿ. ಓಕೆ, ಇನ್ನು DC ನ್ಯೂಸ್ ಕಡೆ ಬಂದ್ಬಿಡೋಣ. ಬ್ಲೂ ಬೀಟಲ್ ಸಿನಿಮಾದ 2ನೇ ಟ್ರೈಲರ್ ಕೂಡ ರಿಲೀಸ್ ಆಗಿದೆ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಿರ್ಬೋದು. ಇಲ್ಲಿ ಬ್ಲೂ ಬೀಟಲ್ ಆರಿಜಿನ್ ಸ್ಟೋರಿಯನ್ನು ಮಾತ್ರ ಹೇಳ್ತಾ ಇಲ್ಲ, ಜೊತೆಗೆ ವಿಲನ್ ಆಗಿರುವಂಥ ಕರಾಪ್ಯಾಕ್ಸ್ ಅನ್ಡಿಸ್ಟ್ರಕ್ಟಬಲ್ ಮ್ಯಾನ್ನ ಆರಿಜಿನ್ ಸ್ಟೋರಿನೂ ಕೂಡ ತೋರಿಸ್ತಾ ಇದ್ದಾರೆ. ತುಂಬ ಸೂಪರ್ ಹೀರೋ ಸಿನಿಮಾಗಳಲ್ಲಿ ಈ ಥರ ಆಗೋದು ಉಂಟು, ಹೀರೋ ಆ್ಯಂಡ್ ವಿಲನ್ ಇಬ್ಬರ ಆರಿಜಿನ್ ಸ್ಟೋರಿ ಕೂಡ ಒಂದೇ ಸಿನಿಮಾದಲ್ಲಿ ತೋರಿಸೋದು. ಟ್ರೈಲರ್ ಏನೋ ಚೆನ್ನಾಗಿದೆ, ಅದನ್ನು ಕೂಡ ಬ್ರೇಕ್ ಡೌನ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ನ್ಯೂಸ್ ಏನಪ್ಪಾ ಅಂತಂತೇಳಿದ್ರೆ, ಹೊಸ DCUನ ಮತ್ತೆ 3 ಆ್ಯಕ್ಟರ್ಗಳು ಕನ್ಫರ್ಮ್ ಆಗಿರುವಂಥದ್ದು. ಅದು ಯಾರ್ಯಾರಪ್ಪ ಅಂತಂತೇಳಿದ್ರೆ, ಗ್ರೀನ್ ಲ್ಯಾಂಟರ್ನ್ ಸೀರೀಸ್ನಲ್ಲಿ ನ್ಯಾಥನ್ ಫಾಲಿನ್ ಅವರು ಗೈ ಗಾರ್ಡ್ನರ್ ಕ್ಯಾರೆಕ್ಟರ್ನಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಅದು ಕೂಡ ಒಂದು ಗ್ರೀನ್ ಲ್ಯಾಂಟರ್ನ್ ಕ್ಯಾರೆಕ್ಟರೇ. ಇನ್ನು ಎರಡನೇದಾಗಿ ಐಸಾಬೆಲ್ಲಾ ಮೆರ್ಸೆಡ್ ಅವರು ಹಾಕ್ ಗರ್ಲ್ ಕ್ಯಾರೆಕ್ಟರ್ನಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಮೇ ಬಿ ಇವರು ದಿ ಅಥಾರಿಟಿ ಸಿನಿಮಾದಲ್ಲಿ ಕಾಣಿಸ್ಕೊಳ್ಬೋದು. ಇನ್ನು ಎಡ್ಡಿ ಗತೆಗೆ ಇವರು ಮಿಸ್ಟರ್ ಟ್ರಾಫಿಕ್ ಕ್ಯಾರೆಕ್ಟರ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಅದು ಸೂಪರ್ಮ್ಯಾನ್ ಲೇಗಸಿ ಸಿನಿಮಾದಲ್ಲಿ. ಇದು ಬರೀ ಸೂಪರ್ಮ್ಯಾನ್ ಬಗ್ಗೆನೇ ಇರುವಂಥ ಸಿನಿಮಾ ಅಂತ ಅಂದ್ಕೊಂಡಿದ್ವಿ, ಬಟ್ ಇಲ್ಲಿ ಇನ್ನೊಬ್ಬ ಹೀರೋ ಕೂಡ ಸೇರ್ಕೊಳ್ತಾ ಇದ್ದಾನೆ. ಇಲ್ಲಿ ಸೂಪರ್ಮ್ಯಾನ್ ಲೇಗಸಿನ ಅದು ಹೆಂಗೆ ಕಾಪಾಡ್ತಾರೋ ಏನೋ ಗೊತ್ತಿಲ್ಲ, ಬಟ್ ಖುದ್ದು ಜೇಮ್ಸ್ ಗನ್ ಅವರೇ ಡೈರೆಕ್ಷನ್ ಮಾಡ್ತಿರೋದ್ರಿಂದ ಅವ್ರ ಮೇಲೆ ಹೋಪ್ ಇದೆ. ಇರಲಿ, ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಹೋಗೋಣ. ದಿ ಫ್ಲ್ಯಾಶ್ ಸಿನಿಮಾ ನೆಕ್ಸ್ಟ್ ತಿಂಗಳು 18ನೇ ತಾರೀಕೆ ಡಿಜಿಟಲ್ನಲ್ಲಿ ರಿಲೀಸ್ ಆಗ್ತಾ ಇದೆ. ಮೇ ಬಿ ಈ ವರ್ಷ ಅತಿ ಕಡಿಮೆ ಸಮಯದಲ್ಲಿ ಥಿಯೇಟ್ರಿಕಲ್ ರಿಲೀಸಿಂದ ಡಿಜಿಟಲ್ಗೆ ರಿಲೀಸ್ ಆಗ್ತಾ ಇರುವಂಥ ಮೊದಲನೇ ಸಿನಿಮಾ ಅನಿಸುತ್ತೆ. ಇರಲಿ, ಏನು ಮಾಡೋದು, ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿಲ್ವಲ್ಲ, ಅಟ್ಲೀಸ್ಟ್ ಸ್ಟ್ರೀಮಿಂಗ್ನಲ್ಲಾದರೂ ತಗೊಳ್ಳೋಣ ಅಂತೇಳ್ಬಿಟ್ಟು ಟ್ರೈ ಮಾಡ್ತಿರ್ಬೋದು. ಓಕೆ, ಇದಿಷ್ಟು ಈ ವಾರದ ಕಾಮಿಕ್ ನ್ಯೂಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಬೇರೆ ಬೇರೆ ಇನ್ಫಾರ್ಮೇಷನ್ ಜೊತೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.